Hello kids, let's look at the question. And the question says, a person suddenly starts coughing while swallowing food. This coughing would have been due to improper movement of. Options are A. Neck, B. Epiglottis, C. Tongue, D. Diaphragm. ಈ ಕ್ವಶನ್ ಅಲ್ಲಿ ಕೇಳ್ತಾ ಇರುವಂತದ್ದು ಒಂದ್ ಪರ್ಸನ್ ಫುಡ್ ಅನ್ನ ನುಂಗ್ಬೇಕಾದ್ರೆ ಕೆಮ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಯಾವ್ದ್ರಿಂದ ಆಗಿರ್ಬೋದು ಅಂತ ಕೇಳ್ತಿದ್ದಾರೆ. ಸೊ ಫುಡ್ ನ ಸ್ವಾಲೋ ಮಾಡ್ಬೇಕಾದ್ರೆ ಕಫಿಂಗ್ ಬರುವಂತದ್ದು. ಇದಕ್ಕೆ ರೀಸನ್ ನ ಇಲ್ಲಿ ಕೇಳ್ತಿದ್ದಾರೆ. ಸೊ ಫಸ್ಟ್ ಇರುವಂತದ್ದು ನೆಕ್ ಅಂತ ಇದೆ. ಇಂಪ್ರಾಪರ್ ಮೂವ್ಮೆಂಟ್ ಆಫ್ ನೆಕ್ ಇಂದ ಏನಾದ್ರೂ ಕಫಿಂಗ್ ಬರುತ್ತಾ ಫುಡ್ ನ ಸ್ವಾಲೋ ಮಾಡ್ಬೇಕಾದ್ರೆ? ಸೊ ದಿಸ್ ಇಸ್ ನಾಟ್ ಎಟ್ ಆಲ್ ಕರೆಕ್ಟ್. ಇಂಪ್ರಾಪರ್ ಮೂವ್ಮೆಂಟ್ ಆಫ್ ನೆಕ್ ಇಂದ ಕಫಿಂಗ್ ಬರ್ಲಿಕ್ಕೆ ಚಾನ್ಸ್ ಇಲ್ಲ ಸ್ವಾಲೋಯಿಂಗ್ ಆಫ್ ಫುಡ್ ಆಗ್ಬೇಕಾದ್ರೆ. ಸೊ ಫಸ್ಟ್ ಆಪ್ಷನ್ A, neck is the incorrect answer. B ಇರುವಂತದ್ದು epiglottis. Epiglottis is a flap which covers the windpipe. ಇದೇನ್ ಮಾಡುತ್ತೆ ಅಂತಂದ್ರೆ ವಿಂಡ್ ಪೈಪ್ ಮೇಲ್ಗಡೆ ಕವರ್ ಮಾಡುತ್ತೆ. It covers the windpipe, that is trachea. ನಾವು ಸ್ವಾಲೋ ಮಾಡ್ಬೇಕಾದ್ರೆ ವಿಂಡ್ ಪೈಪಿಗೆ ಫುಡ್ ಹೋಗದೆ ಇರ್ಲಿಕ್ಕೆ ಅದ್ರ ಮೇಲ್ಗಡೆ ಕವರ್ ಮಾಡುತ್ತೆ ಇದು. Epiglottis covers the windpipe or the trachea. ಸೊ ಫುಡ್ ಅಲ್ಲಿ ಹೋಗದೆ ಇರ್ಲಿ ಅಂತ. ಇದೇನಾದ್ರೂ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತಂದ್ರೆ ಫುಡ್ ವಿಂಡ್ ಪೈಪ್ ಒಳಗಡೆ ಇಳಿಲಿಕ್ಕೆ ಚಾನ್ಸಸ್ ಇರುತ್ತೆ. ಸ್ಮಾಲ್ ಪಾರ್ಟಿಕಲ್ಸ್ ಅಲ್ಲಿ ಒಳಗಡೆ ಹೋಗ್ಲಿಕ್ಕೆ ಚಾನ್ಸ್ ಇರುತ್ತೆ. ಆವಾಗ ಕಫಿಂಗ್ ಬರುತ್ತೆ. ಸೊ ಟ್ರೇಕೆ ಒಳಗಡೆ ಹೋಗದೆ ಇರಲಿ ಅಂತ ಕಫಿಂಗ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಎಪಿಗ್ಲಾಟಿಸ್ ಏನಾದ್ರೂ ಕರೆಕ್ಟ್ ಆಗಿ ಮೂವ್ಮೆಂಟ್ ಆಗ್ತಾ ಇಲ್ಲ ಅಂತಂದ್ರೆ ಫುಡ್ ನುಂಗ್ಬೇಕಾದ್ರೆ ಕಫಿಂಗ್ ಬರುತ್ತೆ. ಸೊ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಹಿಯರ್. ಸಿ ಟಂಗ್ ಇದೆ. ಟಂಗ್ ಇಂಪ್ರಾಪರ್ ಮೂವ್ಮೆಂಟ್ ಇಂದ ಕಫಿಂಗ್ ಬರೋದಿಲ್ಲ ಫುಡ್ ಸ್ವಾಲೋ ಮಾಡ್ಬೇಕಾದ್ರೆ. ಸೊ ದಿಸ್ ಇಸ್ ರಾಂಗ್. ಡಿ ಇರುವಂತದ್ದು ಡಯಾಫ್ರಾಗಮ್. ಡಯಾಫ್ರಾಗಮ್ ಲಂಗ್ಸ್ ಗೆ ಕನೆಕ್ಟ್ ಆಗಿರುವಂತದ್ದು. ಫುಡ್ ಸ್ವಾಲೋ ಮಾಡ್ಬೇಕಾದ್ರೆ ಇದ್ರದ್ದು ಇನ್ವಾಲ್ವ್ಮೆಂಟ್ ಇರೋದಿಲ್ಲ. ಸೊ ದಿಸ್ ಇಸ್ ಟೋಟಲಿ ರಾಂಗ್. ಸೊ ಫಾರ್ ದಿಸ್ ಕ್ವಶನ್ epiglottis is the right answer. Hope you understood. Best of luck.